हाय फ्रेंड्स, वेलकम टू कन्नड टेक विद यू। ना निमगे हिंदिन वीडियोदल्ली याव रीति फुल एचडी थंबनेल माडोदेंदु ई वीडियोदल्ली हेळिकोडुत्तीनि फ्रेंड्स। अदक्कोस्कर पिक्सल ल्याब अन्नो ओंदु अप्लिकेशन बेकु। आ अप्लिकेशन लिंक नानु डिस्क्रिप्शन अल्लि कोट्टिर्तीनि, इल्लंद्रे नीवु प्ले स्टोर अल्लि बेकाद्रे होगि डौन्लोड माड्कोळ्ळि। ईग ओपन माडि तोर्स्तीनि बन्नि फ्रेंड्स, याव रीति एचडी थंबनेल माडोदेंदु। ईग पिक्सल ल्याब अन्नो ओपन माड्ता इद्दीनि फ्रेंड्स। इवत्तु प्रतियोंदु फुल डीटेल्स आगि तोर्स्कोडुत्तीनि फ्रेंड्स। नानिवत्तु नम्म नन्न वीडियोगे थंबनेल माडोदन्न हेळ्कोडुत्तीनि फ्रेंड्स। नोडि फ्रेंड्स, इल्लि इमेज साइज, इल्लि नानु थंबनेल यूट्यूब थंबनेल अंत सेलेक्ट माड्तीनि फ्रेंड्स। इल्लि ओके न क्लिक माड्तीनि। इवाग नानु नीवु इल्लि बंदि इल्लि कलर न सेलेक्ट माडि फ्रेंड्स। निम्म थंबनेल कलर बैकग्राउंड याव रीति इरबेकु, नीवु ग्रेडियंट बेकाद्रे ग्रेडियंट न सेलेक्ट माडि, इल्लंद्रे यावदु बेकाद्रे अदन्न सेलेक्ट माडि फ्रेंड्स। ना इल्लि कलर न चूस माड्तीनि। इल्लि निमगे इरो ओंदष्टु कलर न कोट्टिर्तारे फ्रेंड्स, इल्लंद्रे नीवु बेकाद्रे एष्टु बेकाद्रे निम्म इल्लि प्लस मार्क मेले क्लिक माडि फ्रेंड्स। याव कलर बेकु ई सर्कल अल्लि नीवु सेलेक्ट माडि फ्रेंड्स। आ कलर हत्र इडि फ्रेंड्स। नोडि फ्रेंड्स, नानु ई कलर मेले इड्तीनि। ईग इल्लि फुल तगोंडु बंद्रे ई मार्कन ई रीति फ्रेंड्स फुल तगोंडु बन्नि, मूरु मार्कन, आवाग निमगे फुल डार्क आगि बरुत्ते। नोडि फ्रेंड्स, ई रीति बरुत्ते। इवाग नानु इल्ली फ्रेंड्स इल्ली राइट मार्क मेले क्लिक माडबेकागुत्ते फ्रेंड्स। इवाग नानु इल्ली फोटोन इंपोर्ट माड्तीनि फ्रेंड्स। याव रीति फोटो इंपोर्ट माडोदंद्रे इल्ली बनि फ्रेंड्स, इल्ली मिडल इल्ली इंपोर्ट मेले इरुत्ते। नोडि फ्रेंड्स, इल्ली क्लिक माडि इल्ली इंपोर्ट मेले क्लिक माडि फ्रेंड्स। इवाग नोडि फ्रेंड्स, नानु इल्ली ओंदष्टु फोटो इदे फ्रेंड्स, नानु फोटोन सेलेक्ट माड्तीनि। नन्न यूट्यूब लोगोन सेलेक्ट इरुत्ते, नीवु इल्ली सैज़ सेलेक्ट माडबेकागुत्ते फ्रेंड्स, निमगे एष्टु बेकष्टु फ्रेंड्स। ना सेलेक्ट माडिदिनि, इल्ली राइट मार्क मेले क्लिक माडि फ्रेंड्स। इवाग फोटो इंपोर्ट आगुत्ते फ्रेंड्स। इल्ली कूड सैज़ सेलेक्ट माडि फ्रेंड्स, निमगे एष्टु बेकु निम्म फोटो एष्टु इरबेकु आ रीति इल्ली सेलेक्ट माडि फ्रेंड्स। नोडि फ्रेंड्स, नानु इष्टु सेलेक्ट माड्तीनि। इवाग इल्ली नानु इवाग इल्ली टेक्स्ट इदेयल्ल फ्रेंड्स, ई टेक्स्ट नल्ली इल्ली ए मार्क मेले क्लिक माडि फ्रेंड्स, इल्ली डिलीट माड्तीनि। इवाग इल्ली आड् ए टेक्स्ट, इल्ली प्लस मार्क मेले क्लिक माडि फ्रेंड्स। ಇವಾಗ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಟೆಕ್ಸ್ಟನ್ನ ಇಲ್ಲಿ ಎಡಿಟ್ ಮಾಡ್ತೀನಿ. ಈಗ ನಾನು ಎಕ್ಸಾಂಪಲ್ ಇಲ್ಲಿ ಕನ್ನಡ ಟೆಕ್ ವಿತ್ ಯು ಅಂತ ನಮ್ಮ ಚಾನೆಲ್ ನೇಮ್ ಅನ್ನು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ವಿತ್ ಯು ನೋಡಿ ಫ್ರೆಂಡ್ಸ್, ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ರೀತಿ ಬರುತ್ತೆ ಫ್ರೆಂಡ್ಸ್. ಇವಾಗ ಇದನ್ನು ಸೈಜನ್ನ ಇಲ್ಲಿ ಸೈಜ್ ಅಂತ ಇಲ್ಲಿ ಮುಂದೆ ಬನ್ನಿ ಫ್ರೆಂಡ್ಸ್, ಇಲ್ಲಿರುತ್ತೆ. ಈ ಸೈಜ್ನ ಅಡ್ಜಸ್ಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಬೇಕು ಅಷ್ಟು ಸೈಜ್ನ ಅಡ್ಜಸ್ಟ್ ಮಾಡಿ. ನಾನು ಇಷ್ಟನ್ನ ತೊಗೊತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇದೇ ಫಾಂಟಿಗೆ ಫ್ರೆಂಡ್ಸ್ ಇಲ್ಲಿ ಕಲರ್ ಮೇಲೆ ಇರುತ್ತೆ, ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಇಲ್ಲಿ ಕಲರ್ನ ಇಲ್ಲಿ ರೆಡ್ ಕಲರ್ನ ಚೂಸ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ರೆಡ್ ಕಲರ್ ಬರುತ್ತೆ, ಈ ರೀತಿ ಫಾಂಟ್ ರೆಡ್ ಕಲರ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಈ ಫಾಂಟನ್ನ ಯಾವ ಕಲರ್ ಆಯಿತು ಫ್ರೆಂಡ್ಸ್, ಇವಾಗ ಫಾಂಟ್ ಯಾವ ಡಿಸೈನಲ್ಲಿ ಇರಬೇಕು ಅನ್ನೋದು ಸೆಲೆಕ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಆಲ್ರೆಡಿ ಅವರೇ ಒಂದಷ್ಟು ಫಾಂಟ್ಗಳನ್ನ ಕೊಟ್ಟಿರ್ತಾರೆ ಫ್ರೆಂಡ್ಸ್, ನೀವು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಮೈ ಫಾಂಟ್ಸನ್ನೇ ನೀವು ರೀಸೆಂಟಾಗಿ ಡೌನ್ಲೋಡ್ ಮಾಡ್ಕೊಂಡಿರೋ ಫಾಂಟ್ಸ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ರೀಸೆಂಟ್ ಅಂದರೆ ನೀವು ಈಗ ಹಿಂದಿನ ಫಾಂಟ್ ಯಾವ್ದು ಯೂಸ್ ಮಾಡಿರ್ತೀರ ರೀಸೆಂಟ್, ಆ ಫಾಂಟ್ ಬರುತ್ತೆ ಫ್ರೆಂಡ್ಸ್. ನಾನು ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಫಾಂಟ್ನ ಸೆಲೆಕ್ಟ್ ಮಾಡ್ತೀನಿ ರೆಗ್ಯುಲರ್ ಈ ಲಾಸ್ಟ್, ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಓಕೆನ ಕ್ಲಿಕ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಬರುತ್ತೆ. ಇವಾಗ ಈ ಫಾಂಟ್ ಆಯಿತು, ಕಲರ್ ಆಯಿತು ಫ್ರೆಂಡ್ಸ್. ಈ ಟೆಕ್ಸ್ಟಿಗೆ ಯಾವ ರೀತಿ ಬ್ಯಾಕ್ಗ್ರೌಂಡ್ ಕೊಡೋದು ಅಂದ್ರೆ ಬ್ಯಾಕ್ಗ್ರೌಂಡ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಬ್ಯಾಕ್ಗ್ರೌಂಡ್ ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತ ಆಗಿರುತ್ತೆ, ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ನಾನು ಎನೇಬಲ್ನ ಕೊಡಿ ಫ್ರೆಂಡ್ಸ್, ನಾನು ಇಲ್ಲಿ ಎಲ್ಲೋ ಕಲರ್ನ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ನಾವು ನಮ್ಮ ಫಾಂಟ್ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಲೆಫ್ಟ್ ಸೈಡ್ ಹೆಚ್ಚಾಗಬೇಕು, ಮತ್ತು ಇಲ್ಲಿ ರೈಟ್ ಸೈಡ್ ನೋಡಿ ಫ್ರೆಂಡ್ಸ್, ರೈಟ್ ಸೈಡ್ ಹೆಚ್ಚಾಗಬೇಕು, ಮತ್ತು ಮೇಲೆ ನೋಡಿ ಫ್ರೆಂಡ್ಸ್, ಮತ್ತು ಇಲ್ಲಿ ಕೆಳಗಿರುತ್ತೆ ನೋಡಿ ಫ್ರೆಂಡ್ಸ್ ಬಾಟಮ್ ಪೆಂಡಿಂಗ್. ಈ ರೀತಿ ಅಡ್ಜಸ್ಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿ. ನಾನು ಇಷ್ಟು ತೊಗೊಂಡು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋಕತ್ತೆ ಫ್ರೆಂಡ್ಸ್. ಈ ರೀತಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇನ್ನಷ್ಟು ಫಾಂಟ್ನ ಆ್ಯಡ್ ಮಾಡ್ತೀನಿ. ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಇಲ್ಲಿ ತೊಗೊಂಡು ಬರ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ಎಡಿಟ್ನ ಕ್ಲಿಕ್ ಮಾಡ್ತೀನಿ. ನೀವು ಯಾವ ರೀತಿ ಬೇಕಾದ್ರೆ ಅರ್ಥ ನಿಮ್ಮ ಫೋಟೋನ ಹಾಕ್ಬೋದು, ಯಾವ ರೀತಿ ಬೇಕಾದ್ರೆ ತಮ್ಮನೇಲಿ ಎಡಿಟ್ ಮಾಡ್ಕೊಬೋದು ಫ್ರೆಂಡ್ಸ್. ಇಲ್ಲಿ ನಾನು ಸಬ್ಸ್ಕ್ರೈಬ್ ಅಂದು ಕ್ಲಿಕ್ ಟೈಪ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಓಕೆನ ಕೊಡ್ತೀನಿ. ಈ ಫಾಂಟಿಗೆ ಈಗ ನಾನು ಬ್ಲೂ ಕಲರ್ನ ಅಥವಾ ಯಾವುದೇ ಒಂದು ಕಲರ್ನ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಫಾಂಟಿಗೆ ಕಲರ್ ಗ್ರೀನ್ ಕಲರ್ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಬ್ಯಾಕ್ಗ್ರೌಂಡನ್ನು ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಕ್ಗ್ರೌಂಡ್ ನಾನು ರೆಡ್ಡನ್ನು ಕೊಡ್ತೀನಿ. ನೀವು ಯಾವ ರೀತಿ ನಿಮಗೆ ಯಾವ ರೀತಿ ಮ್ಯಾಚ್ ಆಗುತ್ತೆ, ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಕೊಡಿ ಫ್ರೆಂಡ್ಸ್. ಈಗ ನಾನು ಫಾಂಟ್ನ ಚೇಂಜ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಡಿಸೈನ್ ಆಗಿರೋ ಒಂದು ಫಾಂಟನ್ನು ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಈ ಫಾಂಟ್ನ ಕ್ಲಿಕ್ ಮಾಡ್ತೀನಿ. ಈ ರೀತಿ ಬರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ನೊಂದು ಟೆಕ್ಸ್ಟ್ನ ಆ್ಯಡ್ ಮಾಡ್ತೀನಿ. ನೀವು ನಿಮ್ಮ ಕ್ಲಾಸಿಕ್ ಆಗಿರುವಂಥ ಯಾವುದೇ ರೀತಿಯಾದ ಇಲ್ಲಿ ತಮ್ನೆಲ್ನ ರೆಡಿ ಮಾಡುವ ಫ್ರೆಂಡ್ಸ್, ಫ್ರೀ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ಬೇಕಾದ್ರೂ ತಮ್ನೆಲ್ನ ರೆಡಿ ಮಾಡ್ಬೋದು. ಇವಾಗ ಇಲ್ಲಿ ನಾನು ನಿಮಗೆ ಅವರ್ ಚಾನಲ್ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅವರ್ ಚಾನಲ್ ನೋಡಿ, ಇಲ್ಲಿ ಓಕೆನ ಕೊಡ್ತೀನಿ. ಇದನ್ನು ತೊಗೊಂಡು ಬಂದಿಲ್ಲಿ ಇರ್ತೀನಿ. ನಿಮಗೆ ಎಷ್ಟು ಸೈಜ್ ಬೇಕು, ಯಾವ ರೀತಿ ಬೇಕಾದ್ರೂ ರೆಡಿ ಮಾಡ್ಕೊಳಿ ಫ್ರೆಂಡ್ಸ್. ಇವಾಗ ನಾನು ನಿಮ್ಮ ಒಂದಷ್ಟು ಇಲ್ಲಿ ಸ್ಟಿಕ್ಕರ್ಗಳು ಅಥವಾ ನೀವು ಡ್ರಾಯಿಂಗ್ಗಳು ನೋಡಿ ಫ್ರೆಂಡ್ಸ್, ಡ್ರಾಯಿಂಗ್ ಇದೊಂದು ಶೇಪ್ನ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ಶೇಪ್ ಬೇಡ ಬಿಡಿ ಫ್ರೆಂಡ್ಸ್, ಒಂದು ಮಿನಿಟ್. ನೀವು ಶೇಪ್ಗಳು ಅಥವಾ ಇಲ್ಲಿ ನಿಮ್ಮ ಒಂದು ಆ್ಯರೋನ ಆ್ಯಡ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಯಾರೋ ನಿಮ್ಮ ಒಂದಷ್ಟು ಆ್ಯರೋಗಳನ್ನ ಕೊಡ್ತಾರೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಯೂಸ್ ಮಾಡೋದು ಇಲ್ಲಿ ಹೇಳ್ಕೊಡ್ತೀನಿ. ಈ ರೀತಿ ಮಿನಿಮೈಸ್ ಮಾಡಿ ಫ್ರೆಂಡ್ಸ್, ಇದನ್ನು ಇಲ್ಲಿ ಹಿಡಿ, ಇಲ್ಲಾಂದರೆ ಈ ರೀತಿ ಹಿಡಿ ಫ್ರೆಂಡ್ಸ್. ಇಲ್ಲಿ ಉದ್ದನ ಮಾಡಿ, ಇಲ್ಲಿ ಇನ್ನಷ್ಟು ಉದ್ದ ಮಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಇಲ್ಲಿ ಅದನ್ನು ಆ್ಯರೋನ ಸೈಜ್ಗಳನ್ನ ಇಲ್ಲಿ ಸೆಲೆಕ್ಟ್ ಮಾಡು ಫ್ರೆಂಡ್ಸ್. ನೋಡಿ, ಈ ಥರ ದಪ್ಪ ಮಾಡ್ಬೋದು ಅಥವಾ ಇಲ್ಲಿ ಸಣ್ಣ ಮಾಡ್ಬೋದು, ಎಲ್ಲ ರೀತಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಇಲ್ಲಿ ಸಣ್ಣ ಮಾಡೋದನ್ನು ದಪ್ಪ ಮಾಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಬೇಕಷ್ಟು ಸಣ್ಣ ಮಾಡೋದು. ರೈಟ್ ಮಾಡ್ಕೊಳ್ಳಿ, ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ರೀತಿ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದಷ್ಟು ಆಪ್ಷನ್ಗಳಿದೆ ಫ್ರೆಂಡ್ಸ್. ಇದು ಬ್ಯಾಕ್ಗ್ರೌಂಡ್ಗಳು ಫ್ರೆಂಡ್ಸ್. ಇಲ್ಲೇ ಬಂದೆ ನೋಡಿ ಫ್ರೆಂಡ್ಸ್, ನಿಮ್ಮ ಇಮೇಜ್ ಇಲ್ಲಿ ನಿಮ್ಮ ಒಂದು ಮಿಸ್ಟೇಕ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಇಮೇಜ್ ಮತ್ತು ಇಲ್ಲಿ ಫ್ರಮ್ ಗ್ಯಾಲರಿ, ಇಲ್ಲಿಂದ ನೀವು ಫೋಟೋನ ಇಂಪೋರ್ಟ್ ಮಾಡೋಕ್ಕೆ ಅದು ಈಗ ನೀವು ಬ್ಲೆಂಡ್ ಮಾಡಿಬಿಟ್ಟು ಯಾವ ರೀತಿ ಸ್ಕ್ರೀನ್ಗೆ ಫೋಟೋಗೆ ಈಗ ಹೆಂಗೆ ಆಗ್ತದೆ ನೋಡಿ ಫ್ರೆಂಡ್ಸ್, ಆ ರೀತಿ ಬರುತ್ತೆ. ಅದಕ್ಕೋಸ್ಕರ ನಾನು ಅಲ್ಲಿ ಹೋಗಿ ಇಲ್ಲಿ ಬನ್ನಿ ಫ್ರೆಂಡ್ಸ್, ಇಲ್ಲಿ ಬಂದು ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಈಗ ಪ್ರತಿಯೊಂದು ಅಪ್ಲಿಕೇಶನ್ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ತಮ್ನೇಲ್ ಮಾಡೋದಕ್ಕೋಸ್ಕರ ಅಲ್ಲಿ ನಾವು ಒಂದು ಫೋಟೋನ ಹಾಕಿದ್ವಿ ಅಂದರೆ ಟೆಕ್ಸ್ಟ್ ಕ್ಲಾರಿಟಿ ಸಿಗೋದಿಲ್ಲ, ಟೆಕ್ಸ್ಟ್ ಹಾಕಿದ್ರೆ ಫೋಟೋ ಚೆನ್ನಾಗಿ ಕ್ಲಾರಿಟಿ ಇರೋದಿಲ್ಲ. ಇಲ್ಲಿ ಪ್ರತಿಯೊಂದು ಫುಲ್ ಕ್ಲಾರಿಟಿ ಆಗಿರುತ್ತೆ ಫ್ರೆಂಡ್ಸ್. ನೀವು ಯಾವ ರೀತಿ ಬೇಕೋ ಆ ರೀತಿ ರೆಡಿ ಮಾಡ್ಕೊಬೋದು. ಮತ್ತು ಈ ಫೋಟೋ ಈಗ ನಾವು ಮಾಡಿದ ತಮ್ನೇಲನ್ನ ಯಾವ ರೀತಿ ಎಕ್ಸ್ಪೋರ್ಟ್ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎಕ್ಸ್ಪೋರ್ಟ್ ಇಮೇಜ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೀವು ಸೇವ್ ಟು ಗ್ಯಾಲರಿ ಇಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ತಮ್ನೇಲ್ ಇಲ್ಲಿ ನೋಡಿ ಫ್ರೆಂಡ್ಸ್, ಇಮೇಜ್ ಎಲ್ಲರಿಗೆ ಸೇವ್ ಆಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಪ್ರತಿಯೊಂದು ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್.